ಹಾಯ್, ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಇನ್ನೊಂದು ಹೊಸ ವ್ಲಾಗ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈಗ ನನ್ನ ಚಾನಲ್ ಅಲ್ಲಿ ಬರ್ತಾ ಇರೋ ವಿಡಿಯೋಸ್ ಎಲ್ಲವೂ ಸಹ ಊರಲ್ಲಿ ಮಾಡಿದಂಥ ವಿಡಿಯೋಗಳಿವು. ಸೊ ಇನ್ನೊಂದು ಎರಡು ವಿಡಿಯೋಸ್ ಮ್ಯಾಕ್ಸಿಮಮ್ ಬರೋದಿದೆ. ಸೊ ನೋಡೋಣ, ಅದನ್ನ ಕೂಡ ಎಡಿಟ್ ಮಾಡಿ ಹಾಕ್ತೀನಿ. ಸೊ ಊರು ಅಂದಮೇಲೆ ಒಂದು ಕೆರೆ ಇರಲೇಬೇಕು ಅಲ್ವಾ? ಸೊ ಪ್ರತಿ ಹಳ್ಳಿಗಳಲ್ಲೂ ಒಂದೊಂದು ಕೆರೆ ಇದ್ದೇ ಇರುತ್ತೆ. ಸೊ ನಮಗೆ ಪ್ರತಿ ಸರಿ ಊರಿಗೆ ಹೋದಾಗ ಆ ಕೆರೆಗೆ ಭೇಟಿ ನೀಡೋದು ಒಂದು ಆಚರಣೆ ಅಂತಾನೆ ಹೇಳ್ಬೋದು. ಸೊ ಯೂಶಲಿ ನಾವು ಮಧ್ಯಾಹ್ನ ತನಕ ಬಿಸಿ ಇದ್ರೂ ಸಹ ಸಂಜೆ ಹೊತ್ತಿಗೆ ಫ್ರೀ ಆಗಿ ಇರ್ತೀವಿ, ರಿಲ್ಯಾಕ್ಸ್ಡ್ ಆಗಿ ಎಲ್ಲಾದರೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಅಂದರೆ ನಮ್ಮ ಹಳ್ಳಿಯ ಆಸುಪಾಸಲ್ಲಿ ಏನಾದರೂ ಸೈಟ್ ಸೀಯಿಂಗ್ ಪ್ಲೇಸಸ್, ಅಂದರೆ ಈಗ ವಾಟರ್ ಫಾಲ್ಸ್ ಆಗಲಿ ಮತ್ತೆ ಏನಾದರೂ ದೇವಸ್ಥಾನಗಳಿದ್ರೆ ನೋಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲ ಅಂದರೆ ಮನೇಲೇ ಇದ್ದೀವಿ ಅಂತಾದರೆ ತೋಟಕ್ಕೋ ಅಥವಾ ಈ ಕೆರೆಗೋ ಖಂಡಿತ ನಾವು ಹೋಗೇ ಹೋಗ್ತೀವಿ. ಇದೆಲ್ಲ ನಮಗೆ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಇನ್ನೂ ಸಂತೋಷ ಆಗುತ್ತೆ, ಯಾಕಂದರೆ ಅವಳು ಕೂಡ ಇದನ್ನೆಲ್ಲ ನೋಡ್ತಾಳೆ, ಅವಳಿಗೂ ತುಂಬ ಇಷ್ಟ ಆಗುತ್ತೆ ಅದಕ್ಕೋಸ್ಕರ. ಸೊ ಇಲ್ಲಿ ಕೆರೆ ತುಂಬಾ ವಿಶಾಲವಾಗಿದೆ, ಹಾಗೆ ಸಾಕಷ್ಟು ಜಾಗ ಇದೆ. ಸೊ ಓಡಾಡಿಕೊಂಡು ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ಬೋದು. ಹಾಗೆ ಸಂಜೆ ಹೊತ್ತಿಗೆ ಒಂದಷ್ಟು ಹಕ್ಕಿಗಳೆಲ್ಲ ಇಲ್ಲಿ ಬರುತ್ತೆ. ಸೊ ಅದನ್ನು ನೋಡ್ತಾ ಕೂತ್ಕೊಂಡ್ರೆ ತುಂಬಾ ಖುಷಿ ಅನ್ಸತ್ತೆ. ಇಲ್ಲಿ ಸೊ ಇನ್ನೊಂದು ಮೇನ್ ಆಸೆ ಕೆರೆ ಹತ್ರ ಬರೋದಕ್ಕೆ, ಯಾಕೆ ಅಂದ್ರೆ ನನ್ ಮಗಳಿಗೆ ಈ ತರ ಅಲ್ಲಿ ಇರುವ ಕಲ್ಲುಗಳನ್ನ ಆರಿಸ್ಕೊಂಡು ಕೆರೆಗೆ ಹೀಗೆ ಒಗೆಯೋದಕ್ಕೆ ಒಂಥರ ಸಂತೋಷ ಅವಳಿಗೆ. ಪ್ರತಿ ಸರಿ ಬಂದಾಗ್ಲೂ ಅಷ್ಟೇ, ನಾವು ಅಲ್ಲಿ ಇರುವಂತ ಕಲ್ಲುಗಳನ್ನೆಲ್ಲ ಆರಿಸಿ ಆರಿಸಿ ಅವಳಿಗೆ ಕೊಡ್ಬೇಕು, ಹಾಗೆ ಅವಳು ಕೆರೆಗೆ ಹಾಕ್ತಾಳೆ. ಈ ಕೆರೆಯಲ್ಲಿ ಇಳಿದು ಆಟ ಆಡೋಕೆ ಹೋಗೋದಿಲ್ಲ, ಹೆಚ್ಚು ಅಂದ್ರೆ ಸ್ವಲ್ಪ ಜಾರಿಕೆ ಇರುತ್ತೆ. ಆದ ಕಾರಣ ನಾವು ಆದಷ್ಟು ದಂಡೆ ಮೇಲೆ ನಿಂತ್ಕೊಂಡು ಏನೇನ್ ಸಾಧ್ಯನೋ ಅಂತ ಸಾಧ್ಯತೆಗಳನ್ನ ಹುಡುಕ್ತಾ ಅದರಲ್ಲಿ ಈ ತರ ಕಲ್ಲು ಎಸೆದು ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಬೋದು ಅಂತ ಅನ್ನಿಸ್ತು. ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಎಸೆಯೋದು, ಅದರಿಂದ ಪ್ರಾಬ್ಲಮ್ ಏನೂ ಇಲ್ಲ. ಸೊ ಇಲ್ಲಿ ಕೆರೆ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆದ ನಂತರ ನಮ್ಮ ಪ್ರಯಾಣ ಹತ್ತಿರದಲ್ಲೇ ಇರುವ ಒಂದು ಗದ್ದೆ ಕಡೆಗೆ ಸಾಗ್ತಾ ಇದೆ. ಸೊ ಗದ್ದೆ ಕಡೆಗೆ ಯಾಕೆ ಅಂತಂದ್ರೆ, ಈ ಮಳೆಗಾಲ ಸ್ಟಾರ್ಟ್ ಆಗತ್ತಲ್ಲ, ಮಳೆಗಾಲ ಅಂದ್ರೆ ಇನಿಷಿಯಲಿ ಒಂದು ಎರಡು ಮೂರು ಮಳೆ ಆದ ನಂತರ ಈ ಗದ್ದೆ ಕಡೆಗಳಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ನೀರುಗಳು ಅಲ್ಲಲ್ಲಿ ಅಲ್ಲಲ್ಲಿ ಉಳ್ಕೊಂಡಿರುತ್ತೆ. ಸೊ ಹಾಗೆ ಉಳ್ಕೊಂಡಿರುವ ಜಾಗಗಳಲ್ಲೆಲ್ಲ ನೆಲಮಾವಿನ ಸೊಪ್ಪು ಅಂತ ಬೆಳೆಯುತ್ತೆ. ಸೊ ಅದು ನಿಮ್ಗೆ ಇಲ್ಲಿ ಮುಂದೆ ವಿಡಿಯೋದಲ್ಲಿ ಕಾಣಿಸುತ್ತೆ. ಸೊ ನಮ್ಗೆ ಆ ನೆಲಮಾವಿನ ಸೊಪ್ಪು ತುಂಬಾನೇ ಇಷ್ಟ. ಹಾಗೆ ಇಲ್ಲಿ ನೀವು ಒಂದೆಲ್ಗ ಕೂಡ ನೋಡ್ಬೋದು, ಒಂದೆಲ್ಗ ಅಥವಾ ಬ್ರಾಹ್ಮಿ ಎಲೆಗಳು ಅಂತ ಹೇಳ್ತಾರಲ್ಲ, ಇದನ್ನ ತಲೆಗೆ ಬಳಸೋ ಎಣ್ಣೆಗೆ ಬಳಸ್ತಾರೆ. ಹಾಗೆ ನಾವು ಇದರಲ್ಲಿ ತಂಬುಳಿ, ಗೊಜ್ಜು, ಲೇಹ್ಯ ಇವುಗಳನ್ನೆಲ್ಲ ಮಾಡ್ತೀವಿ. ಇದು ಜ್ಞಾಪಕ ಶಕ್ತಿಗೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಸೊ ಇದು ನೋಡಿ, ಈ ತರ ಕೆಸರು ಇರುವ ಜಾಗ ಅಥವಾ ಸ್ವಲ್ಪ ಮಳೆ ಬಂದು ಗದ್ದೆ ಎಲ್ಲ ಈ ತರ ಮಣ್ಣೆಲ್ಲ ಸ್ವಲ್ಪ ಸಡಿಲ ಆಗಿ ಈ ತರ ಅರ್ಲ ಅರ್ಲ ಆಗಿರುತ್ತೆ ಅಲ್ಲಲ್ಲಿ. ಸೊ ಇಂಥ ಜಾಗಗಳಲ್ಲಿ ಸಾಮಾನ್ಯವಾಗಿ ನಮ್ಗೆ ನೆಲಮಾವಿನ ಸೊಪ್ಪು ಕಾಣಕ್ ಸಿಗತ್ತೆ. ಈ ನೆಲಮಾವಿನ ಸೊಪ್ಪಿನ ವಿಶೇಷ ಏನು ಅಂದ್ರೆ, ಅದರ ಪರಿಮಳ ಸೇಮ್ ಟು ಸೇಮ್ ಮಾವಿನಕಾಯಿಗೆ ಯಾವ ತರ ಪರಿಮಳ ಇರುತ್ತಲ್ವ ಅದೇ ರೀತಿಯಾಗಿ ಇರುತ್ತೆ. ಅದನ್ನ ನಾವು ಗೊಜ್ಜು, ಚಟ್ನಿ ಅಥವಾ ತಂಬುಳಿ ಇವುಗಳಲ್ಲಿ ಬಳಸ್ತೀವಿ. ಸಿಕ್ಕಾಪಟ್ಟೆ ಟೇಸ್ಟಿ ಇರುತ್ತೆ. ಆದ್ರೆ ಈ ಗೊಜ್ಜನ್ನ ಮಾಡಿದಾಗ ಅಥವಾ ಚಟ್ನಿಯನ್ನ ಮಾಡಿದಾಗ ಸ್ವಲ್ಪ ಕಿರುಗೈ ಅಂತ ಏನ್ ಹೇಳ್ತೀವಿ, ಒಂದ್ ಚೂರೇ ಚೂರು ಬಿಟ್ಟರ್ ಟೇಸ್ಟ್ ಕಹಿ ಟೇಸ್ಟ್ ಬರುತ್ತೆ. ಬಟ್ ಅದು ನೆಲಮಾವಿನ ಸೊಪ್ಪನ್ನ ಇಷ್ಟಪಡೋರಿಗೆ ಏನು ಪ್ರಾಬ್ಲಮ್ ಅನ್ಸೋದೇ ಇಲ್ಲ, ಅಷ್ಟು ಒಂದು ಮಾವಿನ ಕಾಯಿಯ ಪರಿಮಳ ಇರುತ್ತೆ. ಸೊ ಇದನ್ನ ತುಂಬಾ ಜನ ನನ್ಗೆ ಮಾವಿನ ಶುಂಠಿಯ ಎಲೆಗಳ ಅಂತ ಕೇಳ್ತಾ ಇದ್ರು, ಅದಲ್ಲ, ಇದೇ ಬೇರೆ. ಸೊ ನೆಲಮಾವಿನ ಸೊಪ್ಪು ಅಂದ್ರೆ ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸುತ್ತೆ ನೋಡಿ, ಸ್ವಲ್ಪ ತಿಳಿ ಹಸಿರಾಗಿರುತ್ತೆ. ಮತ್ತೆ ನಿಮ್ಗೆ ಇದು ಇಷ್ಟೇ ಸಣ್ಣ ಗಿಡ, ಇದು ದೊಡ್ಡಕ್ಕಾಗೋದಿಲ್ಲ.
ಮತ್ತೆ ಅದರ ಎಲೆಗಳು ಸಹ ಅಷ್ಟೇ, ಒಂದು ಏನು ಒಂದು ಪ್ಯಾಟರ್ನ್ ಇದೆ. ಸೊ ಅದನ್ನ ನೀವು ಒಂದೆರಡು ಸಲ ಕೊಯ್ದುಬಿಟ್ರೆ ನಿಮಗೂ ಕೂಡ ಅದು ನೆನಪಲ್ಲಿ ಉಳಿಯತ್ತೆ, ಅಷ್ಟು ಚೆನ್ನಾಗಿರೋದು. ನಾವು ಹೋದ ವರ್ಷ ಲಾಕ್ಡೌನ್ ಸಮಯದಲ್ಲಿ ಇಲ್ಲಿ ಊರಲ್ಲಿ ಇದ್ದಾಗ ಇದನ್ನ ಕಂಡ್ಕೊಂಡಿದ್ದು. ಸೊ ನನ್ನ ಹಸ್ಬೆಂಡು ಇದನ್ನ ಯಾವಾಗ್ಲೂ ಹೇಳ್ತಾ ಇದ್ರು, ನೆಲಮಾವಿನ ಸೊಪ್ಪಿನ ಚಟ್ನಿ ತುಂಬಾ ಚೆನ್ನಾಗಾಗತ್ತೆ ಅಂತ. ಬಟ್ ನಾನು ನೋಡಿರ್ಲಿಲ್ಲ, ಬಟ್ ಅದೇ ಹೋದ ವರ್ಷ ಲಾಕ್ಡೌನ್ ಅಲ್ಲಿ ನನಗೆ ನೋಡಕ್ ಸಿಕ್ಕಿತ್ತು. ಅವಾಗಿಂದನೂ ನನಗೆ ಇದು ಅಂದ್ರೆ ತುಂಬಾನೇ ಇಷ್ಟ ಆಗತ್ತೆ. ಸೊ ಅದನ್ನ ಕೊಯ್ದಾದ ನಂತರ ಕೈಯಲ್ಲೂ ಕೂಡ ಸಾಕಷ್ಟು ಹೊತ್ತು ಆದ್ರೆ ಅದರದ್ದೇ ಘಮ ಇರುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಈ ಸೊಪ್ಪು. ಸೊ ಮಳೆಗಾಲ ಸ್ಟಾರ್ಟ್ ಆಗಿ ಒಂದೆರಡು ಮಳೆ ಆದ ನಂತರ ಖಂಡಿತ ಇದು ನಿಮಗೆ ಗದ್ದೆಗಳಲ್ಲೆಲ್ಲ ಆರಾಮಾಗಿ ಸಿಗತ್ತೆ. ಸೊ ಇದರ ಚಟ್ನಿ ಮಾಡೋ ರೆಸಿಪಿಯನ್ನ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಲಿಂಕನ್ನ ಶೇರ್ ಮಾಡ್ತೀನಿ. ನಿಮಗೆ ಯಾವತ್ತಾದರೂ ಗದ್ದೆ ಕಡೆ ಹೋದಾಗ ಈ ಥರ ನೆಲಮಾವಿನ ಸೊಪ್ಪು ಸಿಕ್ಕರೆ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದರ ಟೇಸ್ಟ್ಗೆ ನೀವು ಫಿದಾ ಆಗಲೇಬೇಕು, ನಾನಂತೂ ಆಗಿದ್ದೀನಿ. ಸೊ ಇದಾದ ನಂತರ ನಾವು ವಾಪಸ್ ಮನೆಗೆ ಹೋದ್ವಿ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅಲ್ವಾ, ರೆಡಿ ಪಾನಿಪೂರಿ ಒಂದು ಕಾಂಪ್ಯಾಕ್ಟ್ ಪ್ಯಾಕ್ ಸಿಗತ್ತೆ, ಅದು ಅದನ್ನು ತಂದ್ಕೊಂಡ್ರೆ ತುಂಬಾನೇ ಈಸಿ, ನಿಮಗೆ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಯಾವುದೇ ಇಲ್ಲದೆ ಇದ್ರೂ ತಕ್ಷಣಕ್ಕೆ ಮಾಡ್ಕೊಂಡು ತಿನ್ಬೋದು ಅಂತ. ಸೊ ಆ ಪ್ಯಾಕಲ್ಲಿ ನೋಡಿ ಈ ಥರದ ಪೂರಿ ಸಿಗತ್ತೆ, ಇದು 50 ಪೀಸಸ್ ಇದೆ. ಸೊ 50 ಪೂರಿಗಳು ನೀವು ಎಣ್ಣೆಯಲ್ಲಿ ಕರ್ಕೊಂಡ್ರೆ ಆಯಿತು. ಅದಾದ ನಂತರ ಇಲ್ಲಿ ಖಜೂರ್ ಇಮ್ಲಿ ಚಟ್ನಿ ಅಂತ ಸಿಗತ್ತೆ, ಇದನ್ನು ಅಷ್ಟೇ ಒಂದು ಸ್ವಲ್ಪ ನೀರಲ್ಲಿ ಬೆರೆಸ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೋದು. ಹಾಗೆ ಇದನ್ನ ಯೂಸೇಜ್ ಹೇಗೆ ಅನ್ನೋದು ನಿಮ್ಗೆ ಹಿಂದ್ಗಡೆ ಎಲ್ಲ ಡೈರೆಕ್ಟ್ ಬರ್ಕೊಂಡಿರುತ್ತೆ. ನಾನು ಇದೇ ತರದ ಒಂದು ಕಾಂಪ್ಯಾಕ್ಟ್ ಪ್ಯಾಕ್ ಅನ್ನ ಡಿಮಾರ್ಟ್ ಅಲ್ಲಿ ಸಹ ನೋಡಿದೆ ಮೊನ್ನೆ ರೀಸೆಂಟ್ ಆಗಿ ಶಾಪಿಂಗ್ ಹೋದಾಗ. ಬಟ್ ಅಲ್ಲಿ ಇದರ ಪ್ರೈಸ್ 180 ರೂಪಾಯಿ ಇತ್ತು, ವಿಚ್ ಈಸ್ ವೆರಿ ಕಾಸ್ಟ್ಲಿ ಅಂತ ನನ್ಗೆ ಅನಿಸ್ತು. ಸೊ ಇದರಲ್ಲಿ ಇನ್ನೊಂದು ಪ್ಯಾಕ್ ಇದೆ, ಕಟ್ಟಾ ಮೀಠಾ ಪೌಡರ್ ಅಂತ, ಇದನ್ನು ಅಷ್ಟೇ ನೀರಲ್ಲಿ ಹಾಕಿ ನೀವು ಈ ತರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಪಿಕ್ಚರ್ ಅಲ್ಲಿ, ಆ ತರ ಪಾನಿ ರೆಡಿ ಮಾಡ್ಕೊಳ್ಬಹುದು. ಇದು ಸ್ವೀಟ್ ಪಾನಿ ಸ್ವೀಟ್ ಪ್ರಿಯರಿಗೆ, ಹಾಗೆ ಇದು ನಮ್ಮಂತವರಿಗೆ ಖಾರ ಇಷ್ಟಪಡೋರಿಗೆ ಪುದೀನ ಪಾನಿ ಪೌಡರ್. ಇದು ಅಷ್ಟೇ, ಜಸ್ಟ್ ನೀರಲ್ಲಿ ಬೆರೆಸ್ಕೊಡ್ರೆ ಆಯ್ತು. ಸೊ ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲದೆ ಇದ್ರು ಸಹ, ಅಂದ್ರೆ ಸೊಪ್ಪು ಇಲ್ಲದೆ ಇದ್ರು ಸಹ, ಪುದೀನ ಕೊತ್ತಂಬರಿ ಇದು ಇಲ್ಲದೆ ಇದ್ರು ಸಹ ನೀವು ಪಾನಿಪುರಿ ತಿನ್ಬೇಕು ಅಂತ ಬಯಕೆ ಆದ್ರೆ ತಕ್ಷಣ ಮಾಡ್ಕೊಳ್ಬಹುದು. ಸೊ ನಾನು ಡಿಮಾರ್ಟ್ ಅಲ್ಲಿ ನೋಡಿದ್ದು ಸ್ವಲ್ಪ ಪ್ರೈಸಿ ಅಂತ ಅನಿಸ್ತು, ಅದರಲ್ಲೂ ಸಹ ಅಷ್ಟೇ 50 ಪೂರಿಗಳೇ ಇತ್ತು. ಇದರ ಪ್ರೈಸ್ ನನಗೆ 60 ರೂಪಾಯಿ. ಅದಕ್ಕೆ ನೀವು ಒಂದು ಆಲೂಗಡ್ಡೆ ಈರುಳ್ಳಿ ಉಪ್ಪು ಖಾರ ಚಾಟ್ ಮಸಾಲ ಹಾಕಿ ಇದನ್ನ ಪ್ರಿಪೇರ್ ಮಾಡ್ಕೊಂಡ್ರೆ ಪಾನಿ ಜೊತೆ ತಿನ್ನೋಕೆ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಕೊಡಿ, ಹಾಗೆ ಶೇರ್ ಮತ್ತೆ ಕಮೆಂಟ್ ಕೂಡ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ಅನ್ನು ಕೂಡ ಕ್ಲಿಕ್ ಮಾಡ್ಕೊಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು.